हाई एव्री वन वेलकम टू टैज़ल बाय हेमा इवतीन वीडियो दली नानू रिंग बीड यूज माड़कोंडू सिंगल स्टेपल वंदू डिज़ैन हेगे हाकोदु अंत तोरिसिकोड्तीनि स्टार्टिंग अल्ली नानु इवाग लॉक माड़कोळ्ता इदीनि टू टाइम्स लॉक माड़कोंडू इवाग नालक चेन हाकोळ्ता इदीनि ई फोर चेन ग्याप अल्ली नावु कुच्चु कट्टकोबेकु नालक चेन अदु एल्लिगे रीच आगुत्ते अल्लिगे नोड़कोंडू इत्र स्ट्रेट माडि लॉक ಮಾಡ್ಕೋಬೇಕು ಇದಾದ ಮೇಲೆ ಎರಡು ಚೈನ್ ಹಾಕೊಳ್ತಾ ಇದೀನಿ ಈ ಎರಡು ಚೈನ್ ಬಂದು ನಮಗೆ ಕುಚ್ಚ ಹಾಕೊಳ್ಳೋದು ಮತ್ತೆ ಬೀಡ್ ವರ್ಕ್ ಮಾಡ್ತೀವಲ್ಲ ಅದೆರಡಕ್ಕೂ ಸ್ವಲ್ಪ ಗ್ಯಾಪ್ ಇರಲಿ ಕುಚ್ಚ ಕಟ್ಕೊಳ್ಳೋದಕ್ಕೂ ವರ್ಕ್ಗೂ ಸ್ವಲ್ಪ ಗ್ಯಾಪ್ ಇರಲಿ ಅಂತ ನಾನು ಇಲ್ಲಿ ಎರಡು ಚೈನ್ ಹಾಕೊಳ್ತಾ ಇದೀನಿ ಇವಾಗ ಈ ತರ ರಿಂಗ್ ಬೀಡ್ ತಗೊಳ್ತೀನಿ ಈ ರಿಂಗ್ ಬೀಡ್ ಫುಲ್ ವರ್ಕ್ ಮಾಡಿದ್ರೆ ನಮಗೆ 30 ಕಂಬಗಳು ಹಿಡಿಸುತ್ತೆ ನಾವಿಲ್ಲಿ ಸಿಂಗಲ್ ಸ್ಟೆಪ್ ಮಾಡೋದ್ರಿಂದ ನಮಗೆ ಇದ್ರದ್ದು ಅರ್ಧ ಬೀಡಷ್ಟೇ ನಾವು ಯೂಸ್ ಮಾಡ್ಕೊಳ್ತೀವಿ ನೀಡಲ್ ಮೇಲೆ ಒಂದ್ಸಲ ದಾರ ಸುತ್ತಕೊಂಡು ನೀಡಲ್ ಒಳಗೆ ಸಾರಿ ಬೀಡ್ ಒಳಗೆ ನೀಡಲ್ ಇನ್ಸರ್ಟ್ ಮಾಡಿ ದಾರ ತಗೊಂಡು ಎರಡಕ್ಕೊಂದು ಎರಡಕ್ಕೊಂದು ಕಂಬ ಮಾಡ್ಕೋಬೇಕು ನೀಡಲ್ ಮೇಲೆ ಒಂದ್ಸಲ ದಾರ ಸುತ್ತಕೊಂಡು ಬೀಡ್ ಒಳಗೆ ನೀಡಲ್ ಇನ್ಸರ್ಟ್ ಮಾಡಿ ದಾರ ತಗೊಂಡು ಎರಡಕ್ಕೊಂದು ಎರಡಕ್ಕೊಂದು ಅಗೇನ್ ನೀಡಲ್ ಮೇಲೆ ದಾರ ಸುತ್ತಕೊಂಡು ರಿಂಗ್ ಒಳಗೆ ನೀಡಲ್ ಇನ್ಸರ್ಟ್ ಮಾಡಿ ದಾರ ತಗೊಂಡು ಎರಡಕ್ಕೊಂದು ಎರಡಕ್ಕೊಂದು ಇವಾಗ ಎರಡು ಕಂಬ ಮಾಡ್ಕೊಂಡಿದ್ದೀನಿ ಇವಾಗ ಮತ್ತೆ ನಾವು ನೀಡಲ್ ಮೇಲೆ ದಾರ ಸುತ್ತಕೊಂಡು ರಿಂಗ್ ಒಳಗೆ ನೀಡಲ್ ಇನ್ಸರ್ಟ್ ಮಾಡಿ ದಾರ ತಗೊಂಡು ಡಬಲ್ ಕ್ರೋಷೆ ಕಂಬ ಮಾಡ್ಕೋಬೇಕು ಮೂರು ಕಂಬ ಮಾಡಿದ್ದೀನಿ ಇವಾಗ ನಾಲ್ಕನೇ ಕಂಬ ವರ್ಕ್ ಮಾಡ್ತಾ ಇದೀನಿ ಐದು ಸಿಕ್ಸ್ ಆರನೇ ಕಂಬ ಇದು ಸೆವೆನ್ ಏಯ್ಟ್ ಇಲ್ಲಿ ನಾನು ಎಂಟು ಕಂಬಗಳನ್ನ ವರ್ಕ್ ಮಾಡ್ತಾ ಇದ್ದೀನಿ ಫಸ್ಟು ಇದಾದಮೇಲೆ ನಾವು ದಾರದಲ್ಲಿ ಫಸ್ಟೇ ಬೀಡ್ ಪಾಯಿಂಟ್ಸ್ ಇಟ್ಕೊಂಡಿದ್ದೀನಿ ಯಾರೆಳೆ ದಾರದಲ್ಲಿ ಫಸ್ಟೇ ನಾನು ಬೀಡ್ನ ಆ್ಯಡ್ ಮಾಡಿ ಇಟ್ಕೊಂಡಿದ್ದೀನಿ ಅದರಲ್ಲಿ ಒಂದು ಬೀಡನ್ನ ನಾನು ಸ್ಲೈಡ್ ಮಾಡ್ಕೊಳ್ತೀನಿ ಸ್ಲೈಡ್ ಮಾಡಿಕೊಂಡು ಫಸ್ಟು ಬೀಡ್ಗೆ ಲಾಕ್ ಮಾಡ್ಕೋಬೇಕು ಒಂದು ಬೀಡ್ಗೊಂದು ಲಾಕ್ ಮಾಡಿ ಇವಾಗ ಇಲ್ಲಿ ನಾಲ್ಕು ಚೈನ್ಗಳನ್ನ ಹಾಕೊಳ್ತಾ ಇದ್ದೀನಿ ನಾನು ಒನ್ ಟೂ ತ್ರೀ ಫೋರ್ ಫೋರ್ ಚೈನ್ ಹಾಕ್ಕೊಂಡು ನೋಡಿ ಬೀಡ್ ಲಾಕ್ ಮಾಡಿರೋ ಥ್ರೆಡ್ ಇದೆಯಲ್ಲ ಅಲ್ಲಿ ನೀಡಲ್ಲಿ ಇನ್ಸರ್ಟ್ ಮಾಡಿ ಈ ನಾಲ್ಕು ಚೈನ ಲಾಕ್ ಮಾಡ್ಕೋಬೇಕು ಇವಾಗ ಮತ್ತೆ ನಾಲ್ಕು ಚೈನ್ ಹಾಕ್ಕೊಂಡು ಸೇಮ್ ಅದೇ ಬೀಡ್ ಲಾಕ್ ಮಾಡಿರೋ ಥ್ರೆಡ್ಡಲ್ಲೇ ಈ ನಾಲ್ಕು ಚೈನ್ನ ಲಾಕ್ ಮಾಡ್ಕೋಬೇಕು ಅಗೇನ್ ನಾಲ್ಕು ಚೈನ್ ಟೂ ತ್ರೀ ಫೋರ್ ಫೋರ್ ಚೈನ್ ಸೇಮ್ ಪಾಯಿಂಟಲ್ಲಿ ನಾವು ಇದನ್ನು ಲಾಕ್ ಮಾಡ್ಕೋಬೇಕು ಹಾಗೆ ನಾವು ನಾಲ್ಕು ಚೈನ್ ಹಾಕ್ಕೊಳ್ಳೋಣ ಫೋರ್ ಚೈನ್ಸ್ ಹಾಕ್ಕೊಂಡು ಸೇಮ್ ಪಾಯಿಂಟಲ್ಲೇ ಲಾಕ್ ಮಾಡ್ಕೋಬೇಕು ಇವಾಗ ಲಾಸ್ಟ್ ಒಂದ್ಸಲ ನಾಲ್ಕು ಚೈನ್ ಹಾಕ್ಕೊಳ್ತೀನಿ ಇಲ್ಲಿ ಫೋರ್ ಟೈಮ್ಸ್ ನಾಲ್ಕು ನಾಲ್ಕು ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೊಂಡಿದ್ದೀನಿ ಇವಾಗ ನಾನಿಲ್ಲಿ ಫಿಫ್ತ್ ಟೈಮ್ ನಾಲ್ಕು ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ ಈ ಸೈಡ್ ಉಳಿದಿದ್ದಲ್ಲ ಅಲ್ಲಿಗೂ ನಾವು ಕಂಬಗಳನ್ನ ಹಾಕ್ಕೊಳ್ಳೋಣ ಹಾಗೆ ನೀಡಲ್ ಮೇಲೆ ಒಂದ್ಸಲ ದಾರ ಸುತ್ತಕೊಂಡು ಡಬಲ್ ಕ್ರೋಷೆ ಕಂಬ ಹಾಕೋಬೇಕು ನಾವು ಫಸ್ಟ್ ಹಾಫ್ಗೆ ನಾವು ಏಯ್ಟ್ ಕಂಬಗಳನ್ನ ಹಾಕ್ಕೊಂಡಿದ್ವಲ್ಲ ಎಂಟು ಕಂಬಗಳು ಇವಾಗ ಇಲ್ಲೂ ನಾವು ಎಂಟು ಕಂಬಗಳನ್ನೇ ಹಾಕೋಬೇಕು ಫ್ರೆಂಡ್ಸ್ ನೀವೇನಾದರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಯಾರಿಗಾದರೂ ರೆಫರ್ ಮಾಡಬೇಕು ಅಂದರೆ ಶೇರ್ ಮಾಡಿ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್
ಫಸ್ಟ್ ಹಾಫಲ್ಲಿ ನಾವು 8 ಡಬಲ್ ಕ್ರೋಷೆ ಕಂಬಗಳನ್ನ ಹಾಕ್ಕೊಂಡಿದ್ವಿ, ಅದೇ ರೀತಿಯೇ ಇಲ್ಲೂ ನಾನು 8 ಡಬಲ್ ಕ್ರೋಷೆ ಕಂಬಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಎರಡಕ್ಕೊಂದು ಎರಡಕ್ಕೊಂದು ಹಾಗೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಎರಡು ಲೂಪಲ್ಲಿ ಒಂದ್ಸಲ ಎರಡು ಲೂಪಲ್ಲಿ ಒಂದ್ಸಲ ನೀಡಲ್ನ ಪಾಸ್ ಮಾಡಬೇಕು. ನೋಡಿ ಇವಾಗ 8 ಕಂಬಗಳಾಗಿದೆ. ಇವಾಗ ಇದನ್ನು ಈ ಥರ ಇಟ್ಕೊಳ್ಳಿ, ಕರೆಕ್ಟಾಗಿ ಎಲ್ಲೂ ಫೋಲ್ಡ್ ಆಗದೇ ಇರೋ ಥರ ಬೀಡ್ ಎಲ್ಲಿಗೆ ಎಂಡ್ ಆಗುತ್ತೆ ಅಲ್ಲಿಗೆ ನೋಡಿಕೊಂಡು ಈ ರೀತಿ ನೋಡಿಕೊಂಡು ನೋಡಿ ಡಬಲ್ ಕ್ರೋಷೆ ವರ್ಕ್ ಮಾಡಿರೋದು ಎಲ್ಲಿಗೆ ಎಂಡ್ ಆಗುತ್ತೆ ನೋಡಿಕೊಂಡು ಇದನ್ನು ಲಾಕ್ ಮಾಡ್ಕೋಬೇಕು. ಕ್ಲಾತಿಗೆ ಸಿಂಗಲ್ ಕ್ರೋಷೆಯಿಂದ ಲಾಕ್ ಮಾಡ್ಕೋಬೇಕು. ನೋಡಿ ಈ ರೀತಿ ಕಾಣಿಸುತ್ತೆ. ನೋಡಿ ನಾರ್ಮಲಾಗಿ ರಿಂಗ್ ಬೀಡ್ ವರ್ಕ್ ಮಾಡೋದಕ್ಕಿಂತ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇವಾಗ ಮತ್ತೆ ಎರಡು ಚೈನ್ ಅದೆಲ್ಲಿಗೆ ರೀಚ್ ಆಗುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಹಾಗೆ 4 ಚೈನ್ ಹಾಕ್ಕೊಳ್ತಾ ಇದ್ದೀನಿ. ಈ 4 ಚೈನ್ ಗ್ಯಾಪಲ್ಲೇ ನಮಗೆ ಕುಚ್ಚು ಬರುತ್ತೆ, ಅದನ್ನು ಎಲ್ಲಿಗೆ ರೀಚ್ ಆಗುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಅಗೇನ್ 2 ಚೈನ್ ಅದನ್ನು ಎಲ್ಲಿಗೆ ರೀಚ್ ಆಗುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಇವಾಗ ಹಾಗೆ ನಾವು ಬೀಡ್ ವರ್ಕ್ ಮಾಡಬೇಕು. ರಿಂಗ್ ಬೀಡ್ ತಗೊಂಡು ಪ್ರೀವಿಯಸ್ ರಿಂಗ್ ಬೀಡಿಗೆ ನಾವು ಯಾವ ರೀತಿ ಫಸ್ಟ್ 8 ಕಂಬ ಅದಾದಮೇಲೆ ಗೋಲ್ಡನ್ ಬೀಡ್ ಸುತ್ತ ನಾವು ವರ್ಕ್ ಮಾಡಿ ಆಮೇಲೆ 8 ಕಂಬ ಹಾಕಿ ಈ ಬೀಡ್ ವರ್ಕ್ನ ಕಂಪ್ಲೀಟ್ ಮಾಡಬೇಕು, ಸೇಮ್ ಅದೇ ರೀತಿ ಈ ಬೀಡ್ ಮೇಲೂ ನಾವು ವರ್ಕ್ ಮಾಡಬೇಕು. ನೋಡಿ ಇಷ್ಟೇ ಸಿಂಗಲ್ ಸ್ಟೆಪ್ಪಲ್ಲಿ ಈಸಿಯಾಗಿ ಒಂದು ಡಿಸೈನ್ ಬರುತ್ತೆ. ಕುಚ್ಚು ಕಟ್ಕೊಂಡು ತೋರಿಸ್ತೀನಿ. ನೋಡಿ ಕುಚ್ಚು ಕಟ್ಕೊಂಡಿದ್ದೀನಿ ಇಲ್ಲಿ. ನೋಡಿ ಆ ಎರಡು ಚೈನ್ ಹಾಕಿರೋದು ಈ ಕುಚ್ಚು ಆ ಡಿಸೈನ್ ಏನು ಹಾಕಿರ್ತೀವಿ ಅದೆರಡಕ್ಕೂ ಸ್ವಲ್ಪ ಗ್ಯಾಪ್ ಬೇಕಲ್ಲ, ಅದಕ್ಕೆ ನಾನು ಎರಡೆರಡು ಚೈನ್ ಹಾಕ್ಕೊಂಡಿದ್ದೀನಿ. ನೋಡಿ ಡಿಫ್ರೆಂಟ್ ಲುಕ್ ಕೊಡುತ್ತೆ ನಿಮಗೆ, ಆ ಗೋಲ್ಡನ್ ಬೀಡೂ ತುಂಬ ಹೈಲೈಟಾಗಿ ಡಿಫ್ರೆಂಟ್ ಲುಕ್ ಕೊಡುತ್ತೆ. ನೋಡಿ ಪ್ಲೈನ್ ವರ್ಕಲ್ಲಿ ಸೆಂಟರಲ್ಲಿ ಗೋಲ್ಡನ್ ಬೀಡ್ ಇರೋದು ಎಷ್ಟು ಹೈಲೈಟಾಗಿ ಕಾಣಿಸ್ತಾ ಇದೆ ಅಂತ. ನೀವು ಸ್ಯಾರಿಗೆ ವರ್ಕ್ ಮಾಡಿದಾಗ ರಿಂಗಲ್ಲಿ ಆಫ್ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಅದು ಸ್ಯಾರಿ ಕಲರ್ಗೆ ನಿಮಗೆ ಡಿಫ್ರೆಂಟ್ ಲುಕ್ ಕೊಡುತ್ತೆ. ಇದು ಗೋಲ್ಡನ್ ಗೋಲ್ಡನ್ ಇರೋದ್ರಿಂದ ಅಷ್ಟು ಹೈಲೈಟ್ ಆಗ್ತಾ ಇಲ್ಲ, ಬೇರೆ ಕಲರ್ ಇದ್ದರೆ ಇನ್ನೂ ಹೈಲೈಟ್ ಆಗುತ್ತೆ. ಈ ಎರಡು ಚೈನ್ ಬದಲಿಗೆ ನೀವು ಬೇಕಾದ್ರೆ ಬೀಡ್ ಆ್ಯಡ್ ಮಾಡ್ಕೋಬೋದು. ಎರಡು ಚೈನ್ ಇದೆಯಲ್ಲ ಅಲ್ಲಿಗೆ ನೀವು ಬೇಕಾದ್ರೆ ಗೋಲ್ಡನ್ ಬೀಡ್ ಏನಾದರೂ ಆ್ಯಡ್ ಮಾಡ್ಕೋಬೋದು, ಇನ್ನೂ ನಿಮಗೆ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಬಾಯ್.